ಮಗುವನ್ನು ಮಮತೆಯಿಂದ ಮುದ್ದಿಸಿ ಮಾನವೀಯತೆಯನ್ನು ಮನಕರ್ತೈಸಿ ಮನುಷ್ಯನನ್ನಾಗಿ ಮಾರ್ಪಡಿಸುವವಳು ತಾಯಿ. ತಾಯಿ ಬರೀ ಪದವೆಲ್ಲ, ಅವಳು ನಮ್ಮೆಲ್ಲರ ಉಸಿರು ಎಂದು ನೃತ್ಯದ ಮೂಲಕ ತಿಳಿಸಲು ಬರುತ್ತಿದ್ದಾರೆ ಇಂಚರ ಎಂಬಿ ಮತ್ತು ಸಂಗಡಿಗರು. ದೇವರ ಇನ್ನೊಂದು ರೂಪನೇ ಅಮ್ಮ. ನಾವು ಮಲಗಿದ್ವೋ ಎದ್ವೋ ತಿಂದ್ವೋ ಬಿಟ್ವೋ ಅಂತ ಕೇಳೋದು ಅಮ್ಮ. ಅವಳಿಗೆ ಏನು ಬೇಕು ಬಿಟ್ಟು ನಮಗೇನು ಬೇಕು ಮಾಡೋದು ಅಮ್ಮ. ನಾವು ಎಷ್ಟೇ ಕೋಪದಲ್ಲಿ ಮಾತಾಡಿದ್ರು ಸ್ವಲ್ಪನೂ ಕೋಪ ಇಲ್ಲದೆ ಮಾತಾಡೋದು ಅಮ್ಮ. ಏನಾಗಬೇಕಂದ್ರೂ ಅಮ್ಮನೇ ಬೇಕು. ಅಮ್ಮ ಇರೋ ಮನೇಲಿ ಹಸಿವಿರೋಲ್ಲ. ಆ ಅಮ್ಮನ್ನ ಮರಿಬೇಡಿ. ಇದು ನನ್ನ ಎಲ್ಲ ತಾಯಂದಿರಿಗೂ ಒಂದು ಚಿಕ್ಕ ಟ್ರಿಬ್ಯೂಟ್. ಸರ್, ನನಗೇನಾದ್ರೂ ಕೆಲಸ ಇದ್ರೆ ಕೊಡಿ ಸರ್. ಹೇಯ್, ಯಾವನೋ ಇವಳನ್ನು ಒಳಗೆ ಬಿಟ್ಟಿರೋದು? ಕೆಲ್ಸ ಗಿಲ್ಸ ಏನಿಲ್ಲ, ನಡಿಯಾಚೆ. ಕರುಮದ ಕಲ್ಲನು ಎಡವಿದ ಮನುಜನ ಬೆರಳಿನ ಗಾಯವು ಮಾಯದು. ಹಗೆಯಲಿ ಕೋವಿಗೆ ತಲೆ ಕೊಡೋ ಮರುಳರ ಗುಡಿಯಲಿ ದೈವವು ಕಾಯದು. ಕತ್ತಲನು ಮಣಿಸೋಕೆ ಹಚ್ಚಿಟ್ಟ ದೀಪ ಊರೂರನ್ನೇ ಸುಡುವಂಥ ಜ್ವಾಲೆಯಾಯಿತೇನೋ. ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಬಾಳಿಗೆ ಒಂದೇ ಮನೆ, ಬಾಳಿಗೆ ಒಂದೇ ಗೊನೆ, ಭೂಮಿಗೆ ದೈವ ಒಂದೇನೆ ತಾಯಿ. ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ ತೆನೆ, ಸೃಷ್ಟಿಸೋ ಜೀವ ಒಂದೇನೆ. ವಿಷ್ಣು ಶಿವ ಎದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ. ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆವಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಮಾನಾಗಿ ಹಾರಲು ವನವಾಗಿ ಮಡಿಲಲ್ಲೇ ಆಗಸ ತೋರಿದು ನಿನ್ನ ಮಮತೆಗೆ ಬಲವಾಗಿ. ಜೀವ ಕೊಟ್ಟವಳು ತುತ್ತು ಬಿಟ್ಟವಳು ಭೂಮಿ ಮೇಲೆ ಒಬ್ಬಳೇ. ಒತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ. ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ. ಕರುಣೆ ಕಣಜವೇ ಕೊರಗಿ ನಿಂತರೆ ನನ್ನುಸಿರೆ ನನ್ನ ಕೊಂದಿದೆ. ಜಗದ ಬಾರಿ ಸಾಗರವ ಜಿಗಿದು ಈಜೆ ಮೀರಿಸುವ ಪ್ರಬಲ ಧೈರ್ಯ ನೀಡಿರುವ ಶಿವನೇ. ಹೋಗ್ಲೇ, ನಾ ಕೆಳಗಿಳಿಬೇಕು ಅಂದ್ರೆ ಒಂದೆರಡು ಕುಂಟ ಹಾಕು. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಹಾಡಿ
ಲವ್ ಯು ಅಮ್ಮ ಅಮ್ಮ ಐ ಲವ್ ಯು. ನೆಕ್ಸ್ಟ್ ಬಾ. ಈ ಮಹತ್ವವನ್ನು ತಿಳಿಸಿದ ಇಂಚರ MB ಹಾಗೂ ಸಂಗಡಿಗರಿಗೆ ಧನ್ಯವಾದಗಳು.